ಸಾರ್ಥಕ ಬದುಕಿನ ಸಾಧಕ. ಇವತ್ತು ದಿವಿಜಿಯವರ ಒಂದು ಸಾರ್ಥಕ ಬದುಕು ಯಾವ ರೀತಿ ಇತ್ತು, ಒಬ್ಬ ಮನುಷ್ಯ ಯಾವ ರೀತಿ ತನ್ನ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತಕ್ಕಂಥದ್ದು ಎಲ್ಲವನ್ನ ಸುಂದರವಾಗಿ ತಿಳಿಸ್ಕೊಡ್ತಕ್ಕಂಥ ಒಂದು ಗದ್ದೆವೇ ಸಾರ್ಥಕ ಬದುಕಿನ ಸಾಧಕ. ಇದು ತಿಳಿಸ್ಕೊಡ್ತಕ್ಕಂಥವ್ರು ಅಂದ್ರೆ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅಂತಕ್ಕಂಥವ್ರು. ಇವರು 1936 ಶಿವಮೊಗ್ಗದಲ್ಲಿ ಜನಿಸಿದ್ರು. ಇವರು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದು ವೃತ್ತ, ಚಿತ್ರಕೂಟ, ಸುನಿ, ದೀಪಿಕಾ, ಭಾವಸಂಗಮ, ಅಭಿನಂದನ, ಇನ್ನು ಮುಂತಾದ ಕೃತಿಗಳನ್ನು ರಚನೆಯನ್ನು ಮಾಡಿರೋದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ ಮಾಸ್ತಿ ಪ್ರಶಸ್ತಿ ಅಂತಕ್ಕಂಥದ್ದು ಸಿಕ್ಕಿದೆ. ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ 1939-1936 ಶಿವಮೊಗ್ಗದಲ್ಲಿ ಜನಿಸಿದ್ರು. ವೃತ್ತ, ಚಿತ್ರಕೂಟ, ಸುನಿ, ದೀಪಿಕಾ, ಭಾವಸಂಗಮ, ಅಭಿನಂದನ ಅಂತಕ್ಕಂಥ ಕೃತಿಗಳನ್ನು ರಚನೆ ಮಾಡಿರೋದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ ಮಾಸ್ತಿ ಪ್ರಶಸ್ತಿಗಳು ದೊರೆತಿವೆ. ಸಾರ್ಥಕ ಬದುಕಿನ ಸಾಧಕ ಎಂದು ಬರೆದಿರತಕ್ಕಂಥವ್ರು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ. ಡಿ ವಿ ಜಿ ಅವರು ತಮ್ಮೊಡನೆ ಮಾತುಕತೆ ದಿವಾನ್ ಮಿರ್ಜಾ ಸಾಹೇಬರಿಗೆ ಕಳವಳವಾಗಿ ಹೋಗಿತ್ತು. ದಿವಾನರಾಗಿದ್ದಂಥವ್ರು ಮೈಸೂರು ಸಂಸ್ಥಾನದ ದಿವಾನರು ಅಂತಂದ್ರೆ ಮಂತ್ರಿ ಪದವಿಗಿಂತ ಅಧಿಕವಾಗಿರ್ತಕ್ಕಂಥದ್ದು ಆ ಒಂದು ಮಿರ್ಜಾ ಇಸ್ಮಾಯಿಲ್ ಅಂತಕ್ಕಂಥವ್ರು ದಿವಾನರಾಗಿದ್ರು. ಆ ಕಾಲಘಟ್ಟದಲ್ಲಿ ಡಿ ವಿ ಜಿ ಒಬ್ಬ ಸಣ್ಣ ನಟ, ಅಂಥವರು ತಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮಹಾನ್ ಹುದ್ದೆಯಲ್ಲಿದ್ದಂತಹ ದೊಡ್ಡ ಹುದ್ದೆಯಲ್ಲಿದ್ದಂತಹ ಮಿರ್ಜಾ ಸಾಹೇಬರಿಗೆ ಕಳವಳವಾಗಿತ್ತು. ಕಳವಳಕ್ಕೆ ಗೊತ್ತಿಲ್ಲ, ಅದರಿಂದ ಹತ್ರ ಏನು ಮಾತಾಡ್ತಿಲ್ಲ, ನಾವು ಹುಡುಗರು ಹತ್ರ ಮಾತಾಡೋದ್ರೆ ಸಾಕೋದು ಅಂತ ಮಾಡುವಂಥ ಕಾಲ. ಆದರೆ ಅವ್ರು ಆ ರೀತಿ ಅಲ್ಲ, ಏನು ಹತ್ರ ಮಾತಾಡ್ತಾ ಇಲ್ಲ, ನನ್ನಲ್ಲಿ ಏನು ತಪ್ಪಿದೆ ನನ್ನ ಅಂದರೆ ಉತ್ತಮ ವ್ಯಕ್ತಿಗಳನ್ನ ಕಂಡುಬರಕ್ಕೆ ಯಾವತ್ತೂ ಹೋಗಬಾರ್ದು ಅನ್ನೋದಕ್ಕೆ ಉತ್ತಮ ಉದಾಹರಣೆ ಇವಾಗ ಗೊಂದಲ ಒಳಗಾಗಿದ್ದರು. ಆಪ್ತರಿಗಳು ಅದನ್ನು ತೊಡಗಿಕೊಂಡರು, ಅವರ ಆಪ್ತರೇ ಆಗಿದ್ದರು. ಅಂದರೆ ಆಪ್ತರು ಅಂತಂದರೆ ತುಂಬ ಆತ್ಮೀಯ ಸ್ನೇಹಿತರು, ಅವ್ರ ಹತ್ರ ಮುಂದೆ ಅವ್ರನ್ನ ಕರೆದು ಹೇಳ್ತಾರೆ ಏನಕ್ಕೆ ಹಿಂಗಾಯ್ತು ದಯವಿಟ್ಟು ಹೇಳಿ ಅಂತ ಅಂದ್ಬಿಟ್ರೆ ಒಂದು ಸಮಸ್ಯೆಯನ್ನು ಅವ್ರ ಮುಂದೆ ಹೇಳ್ತಾರೆ. ತಮ್ಮದು ಏನೂ ತಪ್ಪಿಲ್ಲ ಎಂದರು, ನಮ್ಮದು ಏನೂ ಕೂಡ ತಪ್ಪಿಲ್ಲ, ನಾನು ಏನು ತಪ್ಪನ್ನು ಮಾಡಿಲ್ಲ, ಆದರೂ ಕೂಡ ಅವರು ನನ್ನ ಹತ್ರ ಮಾತಾಡ್ತಾ ಇಲ್ಲ, ಏನಿರ್ಬೋದು ಅನ್ನುವಂತಹ ಒಂದು ಸಮಸ್ಯೆಯನ್ನು ಬೇರೆಯವ್ರು ಹೇಳ್ತಾರೆ. ಅದಕ್ಕಾಗಿ ಅವರ ಮೂಲಕ ಪ್ರಯತ್ನ ಕೂಡ ಮಾಡಿದರು. ಅದಕ್ಕೋಸ್ಕರ ಅವರ ಹತ್ರ ಎಣಿಸುವಂತಹ ಪ್ರಯತ್ನ ಕೂಡ ಅವ್ರ ಹತ್ರ ಮಾತಾಡಿ ಇದೆಲ್ಲವನ್ನು ಹೇಳಿದರು. ಅಂದರೆ ಎಂತಹ ವ್ಯಕ್ತಿತ್ವ ಇರ್ಬೋದು ದಿವಿಜಿಯವರು, ಯಾಕಂದ್ರೆ ಮಾತನಾಡಿಸ್ತಾ ಇಲ್ಲ ಅಂತ ಅಂತ ಮಹಾನ್ ವ್ಯಕ್ತಿ ಹೋಗೋ ರೀತಿ ಮಾಡ್ಕೊಂಡವ್ರೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಉತ್ತಮವಾದಂತಹ ವ್ಯಕ್ತಿತ್ವ ಎಲ್ಲರಿಗೂ ಬರಲ್ಲ. ವ್ಯಕ್ತಿಗಿಂತ ವ್ಯಕ್ತಿತ್ವ ಇಂಪಾರ್ಟೆಂಟ್ ಅದನ್ನೇ ಕಳಿಸ್ಕೊಂಡಿದ್ರು. ಆ ಕಾಲದ ದೊಡ್ಡ ದಿವಾನರನ್ನು ತಮ್ಮ ಸ್ನೇಹಕ್ಕಾಗಿ ಯಾವ ಥರ ಯೋಜನೆ ಮಾಡಿದ್ದಾರೆ ಏನು ಸಾಮಾನ್ಯರೇ ಅಂತಹ ದಿವಾನರನ್ನೇ ಅವರೊಂದು ಸ್ನೇಹಕ್ಕಾಗಿ ಅವರ ಒಂದು ಗೆಳೆತನಕ್ಕಾಗಿ ಆ ಥರದ ಬೇಡುವ ರೀತಿ ಮಾಡೋದು ಅಂತಂದರೆ ಅವರು ಶ್ರೀ ಸಾಮಾನ್ಯರ ಅಲ್ಲ, ಅವರು ಮಹಾನ್ ವ್ಯಕ್ತಿ. ಅವರೇ ಯಾರು? ಡಿ ವಿ ಗುಂಡಪ್ಪ. ಆಗಿಂದು ಅವರೇನು ದೊಡ್ಡ ದೊಡ್ಡ ಡಿಗ್ರಿ ಪಡೆದವರಲ್ಲ, ಹಾಗಂತ ಅವರೇನು ದೊಡ್ಡ ದೊಡ್ಡ ಡಿಗ್ರಿ ಎಂ ಎ ಪಿ ಎಚ್ ಡಿ ಎಂ ಫಿಲ್ ಡಾಕ್ಟರೇಟ್ ಮಾಡಿರ್ತಕ್ಕಂಥ ವ್ಯಕ್ತಿನೂ ಕೂಡ ಅಲ್ಲ. SSLC ಕೂಡ ದಾಟಿದವರು. ಆಗಿನ ಕಾಲವರು SSLC ಕೂಡ ದಾಟಿಲ್ಲ ಅಂದರೆ SSLC ಏನು ಮಾಡಿದವರು? ಕಂಪ್ಲೀಟ್ ಮಾಡಿಲ್ಲ, SSLC ಇನ್ಕಂಪ್ಲೀಟ್ ಆಗಿರುವಂಥವ್ರು. ಭಾರಿ ಶ್ರೀಮಂತರು ಎಂದರೆ ಕಾಲುಪಾಲು ದೊಡ್ಡ ಶ್ರೀಮಂತರೇ ಇರಬೇಕು ಅಂತ ಹೇಳಿದ್ರೆ ದಿನದಿಂದ ಅಗತ್ಯ ಪೂರೈಸಿದೆ ಹೆಚ್ಚು ಇನ್ನೊಂದು ಕೆಲಸ. ಅವರ ದಿನನಿತ್ಯದ ಅಗತ್ಯಗಳನ್ನು ಪೂರೈಸಿಕೊಳ್ಳುವಂಥ ಕೆಲಸವೂ ಸಹ ಅವರಿಗಿಲ್ಲ. ದೊಡ್ಡ ಶ್ರೀಮಂತರೂ ಅಲ್ಲ, ಉತ್ತಮವಂಥ ಹುದ್ದೆಯೂ ಕೂಡ ಅವರು ಇಲ್ಲ, ಅತಿ ಹೆಚ್ಚು ಓದವರ ಅದು ಕೂಡ ಇಲ್ಲ. ಇಂತಹ ವ್ಯಕ್ತಿಗಳನ್ನ ಇನ್ನು ಮಾತಾಡಿಸ್ತಾ ಇಲ್ಲ ಅಂತ ಕಾಯ್ತಾ ಇದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಕೂಡ ವ್ಯಕ್ತಿತ್ವ ಇಲ್ಲಿ ಉತ್ತಮವಾಗಿತ್ತು. ಸರ್ಕಾರಿ ಉದ್ಯೋಗವಲ್ಲವಾಗಿ ದೊಡ್ಡದಿಗಾದ ಮಾತೃತ್ವ ಇಲ್ಲವಿಲ್ಲ, ಅವರಿಗೆ ಸರ್ಕಾರಿ ಉದ್ಯೋಗ ಇತ್ತು ಹೊರತು ಅದಕ್ಕಿಂತ ದೊಡ್ಡ ಹುದ್ದೆ ಇಲ್ಲವೇ ಇಲ್ಲ. ಅಂದರೆ ಉತ್ತಮವಾದಂಥ ಮಹಾರಾಜರ ಅದು ಸಹ ಅಲ್ಲ, ಹೈಕೋರ್ಟ್ ಜಡ್ಜ, ಸುಪ್ರೀಂ ಕೋರ್ಟ್ ಜಡ್ಜ ಯಾರು ಕೂಡ ಅಲ್ಲ. ಆದರೆ ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರಿಗಳಿಂದ ಮಿರ್ಜಾ ಸಾಹೇಬರು ಅವರ ಸ್ನೇಹ ತಪ್ಪು ತಿಳಿಸಿ ಕಾರಣಗೊಂಡಿದ್ದರು. ಆದರೆ ಮೈಸೂರು ರಾಜ್ಯದ ಪರಮೋಚ್ಚ ಒಂದು ಅಧಿಕಾರವನ್ನು ಹಿಡಿದಿದ್ದವರು ಯಾರಪ್ಪ ಅಂತಂದರೆ ಮಿರ್ಜಾ ಇಸ್ಮಾಯಿಲ್ ಅವರು. ಆ ಮಿರ್ಜಾ ಸಾಹೇಬರು ಇವರ ಸ್ನೇಹ ಡಿ ವಿ ಜಿ ಅವರ ಸ್ನೇಹ ತಪ್ಪೋಯ್ತು, ಅವ್ರು ಯಾಕೆ ನನ್ನ ಮಾತಾಡ್ತಾ ಇಲ್ಲ ಅನ್ನುವಂಥ ವೃದ್ಧ ನಿಲುವಳಿಕೆ ಒಳಗಾಗುವ ರೀತಿ ಮಾಡಿದ್ದವರು ಯಾರು? ಡಿ ವಿ ಜಿ ಅವರು. ಇಂಥ ಸತ್ವಶಾಲಿ ವ್ಯಕ್ತಿತ್ವ ಡಿ ವಿ ಜಿಗೆ ಬಂದದ್ದು ಹೇಗೆ? ಇಂತಹ ಸತ್ವಶಾಲಿ ಉತ್ತಮ ಸತ್ವಗಳು ಗುಣಗಳನ್ನು ಉಳ್ಳಂತಹ ಒಂದು ವ್ಯಕ್ತಿತ್ವ ಡಿ ವಿ ಜಿಗೆ ಯಾವ ರೀತಿ ಬಂತು ಅನ್ನೋದಾದ್ರೆ ಏನು ಮಾಡಿ ನೋಡೋದಾದ್ರೆ ಇಂತಹ ಉತ್ತಮ ವ್ಯಕ್ತಿತ್ವ ಅವ್ರಿಗೆ ಯಾವ ರೀತಿ ಬಂತು? ಚಿನ್ನ ಧರಿಸಲಿಕ್ಕೆ ಯೋಗ್ಯವಾಗದ ಯಾವಾಗಪ್ಪ ಅಂತಂದ್ರೆ ಅದನ್ನು ಹುಲ್ಮೇಲೆ ಹಾಕಿ ಬೇಯಿಸಿದಾಗ ಮಾತ್ರ ಚಿನ್ನಕ್ಕೆ ಒಂದು ಹೊಳಪು ಬರ್ತಕ್ಕಂಥದ್ದು, ಅದನ್ನ ಆವರಣ ಮಾಡಿ ಹಾಕಿರ್ತಕ್ಕಂಥದ್ದು.
ಹಂಗೆ ಇವರು ಕಷ್ಟದಿಂದ ಬೆಂದಿ ನೊಂದು ಬಂದಿರೋರಾಗಿರೋದ್ರಿಂದ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿದ್ದರು. ಪ್ರತಿಯೊಬ್ಬ ವ್ಯಕ್ತಿಯು ಅಷ್ಟೇ, ಯಾರು ಕೆಳವರ್ಗದಿಂದ ಮೇಲಕ್ಕೆ ಮೇಲ್ಗಡೆ ಬೆಳೀತಾ ಹೋಗ್ತಾನೋ ಅವರ ವ್ಯಕ್ತಿತ್ವ ಉತ್ತಮವಾಗಿರುತ್ತೆ. ಇನ್ನು ಸ್ಫುಟಕಿಂತ ಚಿನ್ನ ಅಂತ ಹೇಳಿದ್ರೆ ಚಿನ್ನವನ್ನು ಏನು ಮಾಡ್ತಕ್ಕಂಥದ್ದು ಪರೀಕ್ಷೆ ಒಳಪಡಿಸ್ತಾ ಕೂಡ ನೊಂದ್ಕೊಳ್ಳಲ್ಲ, ಏನು ಮಾಡುತ್ತೆ ಅದು ಇನ್ನೂ ಹೆಚ್ಚು ಪ್ರಜ್ವಲಿಸ್ತಾ ಹೋಗುತ್ತೆ. ಅಂತಹ ವ್ಯಕ್ತಿತ್ವವನ್ನು ಒಳಗೊಂಡಿದ್ದಂಥವ್ರು ಯಾರು ಅಂದರೆ ಡಿ ವಿ ಜಿ ಅವರು. ಕೇವಲ ಶೀಲ ವಿವೇಕ ನಿಸ್ಪೃಹತೆ ಮತ್ತೆ ಸ್ವಯಂ ಆದಂತ ಪಾಂಡಿತ್ಯ ಅವರ ಶೀಲತ್ವವನ್ನು ಒಳಗೊಂಡಿದ್ರು. ಅಂದ್ರೆ ಅವರು ಉತ್ತಮ ವಿಚಾರಗಳನ್ನೇ ಸದಾ ಏನ್ ಮಾಡ್ತಾ ಇದ್ರು, ಬೇರೆಯವರಿಗೆ ತಿಳಿಸ್ಕೊಡ್ತಾ ಇದ್ರು. ಜೊತೆಗೆ ವಿವೇಕ, ವಿವೇಕ ಅಂದ್ರೆ ಏನು, ಬುದ್ಧಿವಂತಿಕೆ ಮುಖ್ಯವಾಗಿ ಇರ್ಬೇಕು. ಅಂದ್ರೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಅಥವಾ ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಮಾತನಾಡುವಂತಹ ಗುಣ ಅದು ಬುದ್ಧಿವಂತಿಕೆ. ಎಲ್ಲರೂ ಕೂಡ ಅದು ಬರುತ್ತೆ ಬುದ್ಧಿವಂತಿಕೆ. ಈ ಬುದ್ಧಿವಂತಿಕೆ ಇದ್ದದ್ದು ಯಾರಲ್ಲಿ ಅಂತಂದ್ರೆ ಡಿ ವಿ ಜಿ ಅವರಲ್ಲಿ. ಅಂತಹ ಬುದ್ಧಿವಂತ ಅಂದ್ರೆ ಏನನ್ನೇ ಆದರೂ ಕಲಿಬೇಕು ಅನ್ನುವಂತಹ ಒಂದು ಗುಣ ಅವರಲ್ಲಿ. ಯಾರಲ್ಲಿ ಆ ಒಂದು ಉತ್ತಮವಾದಂತಹ ಗುಣ ಇರುತ್ತೋ ಅವರು ತನ್ನ ತಾನಾಗಿ ತನ್ನ ಗರಿವಿಲ್ಲದೆಯೇ ಉನ್ನತ ಸ್ಥಾನಕ್ಕೆ ಏರ್ತಾ ಹೋಗ್ತಾರೆ. ಜೊತೆಗೆ ನಿಸ್ಪೃಹತೆ ಅಂದ್ರೆ ಯಾರು ದುರ್ಬಲ ವರ್ಗದವರು ಇರ್ತಾರೋ ಕೆಳವರ್ಗದವರು ಇರ್ತಾರೋ ಅಂತವರ ಬಗ್ಗೆ ಕಾಳಜಿ ಇತ್ತು, ಅವರ ದಾಸರ ಮನೋಭಾವನೆಯನ್ನ ಉಳ್ಳಂತವರಾಗಿರಲಿಲ್ಲ, ಕಾಳಜಿಯಿಂದ ಅವರು ನೋಡ್ಕೊಳ್ತಾ ಇದ್ರು. ಜೊತೆಗೆ ಸ್ವಯಂ ಆರ್ಜಿತ ಪಾಂಡಿತ್ಯ. ಸ್ವಯಂ ಆರ್ಜಿತ ಅಂದ್ರೆ ಇವರೇ ಓದಿ ಯಾವ ಯಾವ ಪುಸ್ತಕಗಳು ಸಿಗ್ತವೆ ಅವುಗಳೆಲ್ಲವನ್ನ ಓದಿ ಓದಿ ಉತ್ತಮ ಜ್ಞಾನವನ್ನ ಪಡ್ಕೊಂಡಂತಹ ಮಹಾನ್ ವ್ಯಕ್ತಿ ಅದು. ಜೊತೆಗೆ ಸಾರ್ವಜನಿಕ ಹಿತಾಸಕ್ತಿಗಳ ಬಲ. ಸಾರ್ವಜನಿಕರು ಅಂದ್ರೆ ಹಣವನ್ನು ಯಾವಾಗ ಸಂಪನ್ನ ಮಾಡ್ಬೋದು, ಗುಣ ಮತ್ತೆ ಜನವನ್ನು ಸಂಪನ್ನ ಮಾಡೋದು ತುಂಬಾ ಕಷ್ಟ. ಅವೆರಡೂ ಆಗ್ಬೇಕು ಅಂತಂದ್ರೆ ಸಾರ್ವಜನಿಕವಾಗಿ ನಾವು ಕಾಣಿಸ್ಕೊಳ್ತಾ ಹೋಗ್ಬೇಕು. ಆ ಸಾರ್ವಜನಿಕವಾದ ಜನರ ಹಿತಾಸಕ್ತಿಗಳ ಬಲ, ಅವರನ್ನು ನೋಡಿ ಅವರ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡುವಂತ ಗುಣ, ಉತ್ತಮ ವ್ಯಕ್ತಿಗಳಾದ್ರೆ ಅವರಿಗೆ ನಡ್ಕೋಬೇಕು ಅನ್ನುವಂಥ ಗುಣ, ಬೇರೆಯವರನ್ನು ನೋಡಿ ಹೇಳಿಕೊಂಡು ಕಲಿತರು. ಅವುಗಳಿಂದಾಗಿ ಇವರು ನಿರ್ಜಾರ ಕಾಲಕ್ಕೆ ಅಂದ್ರೆ ಮಿರ್ಜಾ ಇಸ್ಮಾಯಿಲ್ ಅವರ ಒಂದು ಸಮಯಕ್ಕೆ ಡಿ ವಿ ಜಿ ದೊಡ್ಡ ಮೇಲಾಗಿ ಬೇಕಾದ್ರೆ ಅಂತಂದ್ರೆ ಸಿಕ್ಕಾಪಟ್ಟೆ ಬುದ್ಧಿವಂತ, ತುಂಬಾ ಬುದ್ಧಿವಂತ ಅನ್ನೋದು ಅವರು ವಿದ್ಯಾವಂತರ ವಲಯದಲ್ಲಿ